ಇಷ್ಟು ದಿವಸ ನನ್ನ ಎಮೋಷನ್ಸು ನನ್ನ ಮನಸ್ಸು ನನ್ನ ಪ್ರೀತಿ ಜೊತೆ ಆಟ ಆಡ್ದೆ ನೀನು. ನನಗೇನ್ ನಡೀತು ಅಂತಾನೆ ಗೊತ್ತಿಲ್ಲ, ಏನ್ ನಡೀತಾ ಇದೆಯೋ ಗೊತ್ತಿಲ್ಲ. ಇಷ್ಟು ದಿವಸ ನಾನೇನು ಅಂತ ನನಗೆ ಒಂದು ದೊಡ್ಡ ಪ್ರಶ್ನೆ ಆಗಿ ಬದಲಾಗಿದ್ದೆ. ಯಾಕೆ ಈ ರೀತಿ ಮಾಡ್ದೆ? ಮಾಡ್ಲಿಲ್ಲ ಸರ್, ಮಾಡ್ಬೇಕಾಗಿ ಬಂತು. ಅಷ್ಟಕ್ಕೂ ಅವತ್ತೇನಾಯ್ತು ಅಂದ್ರೆ, ನೀವು ಬರಕ್ಕೂ ಮುಂಚೆ ಅವತ್ತು ಈ ಮದುವೆಗಂತೂ ನಾನು ಒಪ್ಕೊಳ್ಳಲ್ಲ ಅಂತಂದ್ರೆ ಒಪ್ಕೊಳ್ಳಲ್ಲ. ಅಪ್ಪ ಬಾಗಿಲು ತೆಗೀರಿ ಅಪ್ಪ. ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿರೋ ನಿನ್ನ ರಿಷಿ ಸರ್ನ ಸಾಯಿಸ್ತೀನಿ. ಸರ್ ಕೈ ಬಿಡಿ ಸರ್, ಇದು ನಮ್ಮ ಮನೆ ಸಮಸ್ಯೆ, ನೀವು ದಯವಿಟ್ಟು ಹೊರಟೋಗಿ. ಈಗಾಗ್ಲೇ ಮದ್ವೆ ಆಗೋಗಿದೆ, ಈಗಾಗ್ಲೇ ಮದ್ವೆ ಆಗಿದೆ ಅಂದ್ಮೇಲೆ ಕತ್ತಲ್ಲಿ ತಾಳಿ ಇದೆ ಅಂದ್ಮೇಲೆ ಇನ್ನೊಂದ್ ತಾಳಿನ ಹೇಗ್ ಕಟ್ಟಿಸ್ತೀರಾ ಹೇಳಿ? ರಿಷಿ ಸರ್ಗೆ ನಿಜ ಹೇಳ್ಬಿಡ್ತೀನಿ. ನಿಜ ಹೇಳ್ಬೇಕು ಅಂದ್ರೆ ನೀನು ಒಂಟಿಯಾಗಿ ಹೋಗ್ಬಿಡ್ತೀಯ. ನಿನ್ ಕತ್ತಲ್ಲಿ ತಾಳಿ, ನನ್ನ ಇಷ್ಟದಿಂದಾನೆ ಈ ತಾಳಿ ನನ್ ಕುತ್ತಿಗೆ ಬಿದ್ದಿರೋದು. ಅವಾಗ ಏನ್ ಮಾಡ್ಬೇಕು ಗೊತ್ತಾಗ್ಲಿಲ್ಲ ಸರ್. ಆಮೇಲಾದ್ರೂ ಹೇಳ್ಬೇಕಲ್ವಾ? ಹೇಳ್ಬೇಕು ಅಂದ್ರೆ ಭಯ ಆಗ್ತಿತ್ತು ಸರ್. ಈಗ್ಲೂ ಭಯಕ್ಕೆ ನನ್ ಕೈ ಕಾಲ್ ನಡುಗ್ತಾ ಇದೆ ಸರ್. ವಸುಧರ, ನಮ್ದು ಮುಚ್ಚು ಮರೆ ಇಲ್ದೇ ಇರೋ ಪ್ರೀತಿ ಅನ್ಕೊಂಡಿದ್ದೆ ಸರ್. ಅವಾಗ ನನಗ್ ಬೇರೆ ದಾರಿ ಇಲ್ಲ ಅನ್ನಿಸ್ತಿತ್ತು. ನೀನೇನೋ ಮಾಡೋದನ್ನ ಮಾಡ್ಬಿಟ್ಟೆ ವಸುಧರ, ನನ್ನನ್ನ ಕೈಲಾಗ್ದೇ ಇರೋಂತರ ಮೂರ್ಖನನ್ನಾಗಿ ಮಾಡ್ಬಿಟ್ಟೆಲ್ಲ. ಇಲ್ಲ ಸರ್, ಆತರ ಯಾಕೆ ಅನ್ಕೊಳ್ತೀರ? ಯಾಕೆ ಅನ್ಕೋಬಾರ್ದು ಹೇಳು, ಯಾಕೆ ಅನ್ಕೋಬಾರ್ದು? ವಸುಧರ ಯಾರನ್ನೋ ಮದುವೆ ಮಾಡ್ಕೊಂಡ್ ಬಂದಿದ್ದಾಳೆ ಅಂತ ಕಾಲೇಜಲ್ಲಿ ಎಲ್ರು ಅವ್ರಿಗೆ ಇಷ್ಟ ಬಂದಾಗ ಮಾತಾಡ್ತಿದ್ರೆ ಗರ್ಗಸ ತಗೊಂಡು ನನ್ನ ಹೃದಯನ ಕೊಯ್ದಾಗಾಯ್ತು ಗೊತ್ತಾ ಸರ್. ನನ್ನಿಂದ ನಿಮ್ಗೆ ಯಾವ ತೊಂದ್ರೇನು ಆಗ್ಬಾರ್ದು, ನನ್ನಿಂದ ನೀವ್ ಯಾವ ಅಪಾಯಕ್ಕೂ ಸಿಲುಕ್ಬಾರ್ದು ಅಂತ ಹೀಗ್ ಮಾಡ್ತಿ ಸರ್. ಸತ್ತಿರೋ ಶವದ ತರ ಬದುಕ್ತೆ ಇಷ್ಟು ದಿವಸ. ಅಲ್ಲ, ನಿನ್ ಕತ್ತಿಗೆ ನೀನ ತಾಳಿ ಕಟ್ಕೊಳ್ಳೋದು ಅಂದ್ರೆ ಏನ್ ವಸುಧರ? ಸರ್ ತಾಳಿ ನನ್ ಕೈಯಲ್ಲೇ ಹಾಕೊಂಡಿರ್ಬೋದು, ಆದ್ರೆ ಮನಸ್ಫೂರ್ತಿಯಾಗಿ ನೀವೇ ನನಗೆ ಕಟ್ಟಿರೋ ತರ ಹಾಕೊಂಡೆ ಸರ್. ನೀನೇನ್ ಅನ್ಕೊಂಡಿದೀಯ ವಸುಧರ, ನೀನೇನ್ ಅನ್ಕೊಂಡಿದೀಯ ಅನ್ನೋದ್ ಮಾತ್ರ ಅಲ್ಲ, ನಾನೇನಾಗಿದ್ದೆ ಗೊತ್ತಾ? ಅಲ್ಲ, ನೀನೇನ್ ಮಾಡಿದ್ದೆ ಅಂತ ನಿನಗ್ ಗೊತ್ತಾ? ಇದ್ರ ಪರಿಣಾಮ ಹೇಗಿರುತ್ತೆ ಅಂತ ಒಂದ್ಸರಿನಾದ್ರೂ ಯೋಚನೆ ಮಾಡಿದೀಯಾ? ಅವಾಗ ನನ್ ಮನ್ಸಿಗೆ ಏನ್ ಅನ್ಸುತ್ತೋ ಅದನ್ ಮಾಡ್ದೆ. ನಿನಗ್ ಇಷ್ಟ ಬಂದಾಗ ಮಾಡೋಕೆ ಇದನ್ನೇನಾದ್ರೂ ಬೋರ್ಡ್ ಮೇಲಿರೋ ಗೊಂಬೆ ಅನ್ಕೊಂಡಿದೀಯ? ಅಳ್ಸೋಕಾಗುತ್ತಾ? ಇಲ್ಲ ಅಲ್ವಾ? ಜೀವನ ವಸುಧರ, ನಮ್ಮಿಬ್ರ ಜೀವನ ಎಷ್ಟೋ ಜನರಿಗೆ ಉತ್ತರ ಕೊಡ್ಬೇಕಾಗುತ್ತೆ. ಎಲ್ಲರ ಕಣ್ಣುಗಳು ನಮ್ ಕಡೆನೆ ಪ್ರಶ್ನೆ ಮಾಡೋ ತರ ನೋಡ್ತಾ ಇದ್ರೆ ಏನ್ ಹೇಳ್ಬೇಕೋ ಗೊತ್ತಿಲ್ಲ, ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಚಿತ್ರಹಿಂಸೆ, ಚಿತ್ರಹಿಂಸೆ ಅನುಭವಿಸ್ತೇನೆ ನಾನು. ನಿನ್ ಕತ್ತಲ್ಲಿ ನೀನೇ ತಾಳಿ ಕಟ್ಕೊಳ್ಳೋದು ಅಂದ್ರೆ ಏನು? ಈ ತಾಳಿ ನನ್ನ ಕತ್ತಲ್ಲಿ ನನ್ನ ಇಷ್ಟದ ಪ್ರಕಾರನೇ ಬಂತು ಸರ್. ನಿಮಗ್ ಗೊತ್ತಿಲ್ಲದೆ ನೀವೇ ನನ್ನ ಕುತ್ತಿಗೆ ತಾಳಿ ಕಟ್ಟಿದ್ದೀರಾ ಅಂತ ಈ ಕ್ಷಣಕ್ಕೂ ಮನಸ್ಫೂರ್ತಿಯಾಗಿ ಅನ್ಕೊಳ್ತಾ ಇದ್ದೀನಿ.
ಆವಾಗ್ಲೂ ಅದನ್ನೇ ಹೇಳಿದ್ದೆ, ಈಗ್ಲೂ ಇದನ್ನೇ ಹೇಳ್ತಿದ್ದೀನಿ. ಅಷ್ಟಕ್ಕೂ ನಿಮ್ಗೊಂದು ವಿಷಯ ಗೊತ್ತಾ ಸರ್? ಈ ತಾಳಿನ ನೀವೇ ನನಗೆ ಕೊಟ್ಟಿದ್ದು. ಹೌದು ಸರ್, ಜಗತಿ ಮೇಡಮ್ ನಿಮಗ್ ಕೊಟ್ಟಾಗ ನಿಮ್ ಕೈಯಾರ ನೀವೇ ಇದನ್ನ ನನಗೆ ಕೊಟ್ರಿ. ಇದು ವಸ್ಸು ಕೊಡು, ನಾನ್ ಕೊಟ್ಟೆ ಅಂತ ಹೇಳು. ಮೇಡಮ್ ಇದನ್ನ ನಿನಗ್ ಕೊಡಕ್ ಹೇಳಿದ್ರು. ಏನ್ ಸರ್ ಇದು? ನಾನು ನೋಡಿಲ್ಲ. ಇದಕ್ಕಿಂತ ಪವಿತ್ರತೆ ಸಾಕ್ಷಿಗಳು ಈ ತಾಳಿಗೆ ಇನ್ನೇನ್ ಬೇಕು ಸರ್? ವಸುಧರ ನೀನೇನ್ ಬೇಕಾದ್ರೂ ಹೇಳು, ನೀನ್ ಮಾಡಿದ್ದು ತಪ್ಪು ತಪ್ಪು ತಪ್ಪು. ವಸುಧರ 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 ಏನಾಯ್ತು? ವಸುಧರ ವಸುಧರ ಕಣ್ತಗಿ, ವಸುಧರ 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 ವಸುಧರ. ಧರಣಿ ಇಲ್ಬಾ ಹೇಳಿ. ಅತ್ತೆ ಕೈಯಲ್ಲಿ ಏನದು? ಗೊತ್ತಿರೋರು ಇನ್ವಿಟೇಷನ್ ಕಳಿಸಿದಾರತ್ತೆ, ಕೊಡಿಲಿ. ಎಲ್ಲಾ ಸರಿಯಾಗಿದ್ದಿದ್ರೆ ನಮ್ಮನೇಲಿ ಕೂಡ ಋಷಿ ಹೆಸರಲ್ಲಿ ಇನ್ವಿಟೇಷನ್ ಪ್ರಿಂಟ್ ಮಾಡಿಸ್ಬೇಕಾಗಿತ್ತು. ನಾವು ಏನೋ ಈ ಮನೇಲಿ ಏನ್ ನಡೀತಿದೆ ಅಂತ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಅದ್ಗೆವ್ರೆ ಏನು ಹೇಳ್ತಿದ್ದೀರಿ? ಹಾ, ನಾನು ಹೇಳಿದ ಮಾತು ನೀನು ಕೇಳಿಸಿದೆ ಅಂತ ನನಗೆ ಗೊತ್ತು ಮಹೇಂದ್ರ, ಮತ್ತೆ ಯಾಕೆ ಕೇಳ್ತಾ ಇದೀಯಾ? ಸ್ವಲ್ಪ ಕೇಳಿಸ್ಕೊಂಡು ಸ್ವಲ್ಪ ಕೇಳಿಸ್ದೇ ಇದ್ದು ಸ್ವಲ್ಪ ಅರ್ಥ ಆಗಿ ಸ್ವಲ್ಪ ಅರ್ಥ ಆಗದೆ ಇದ್ದು ಹಾಗನ್ಸ್ತು ಅದಕ್ಕೆ. ಮಹೇಂದ್ರ ಏನ್ ನಿನ್ ಕಿರಿಕಿರಿ? ಕಿರಿಕಿರಿ ಅಲ್ಲ ಜಗತಿ, ಎಲ್ಲ ಚೆನ್ನಾಗಿದ್ದಿದ್ರೆ ಇಷ್ಟೊತ್ತಿಗೆ ರಿಷಿ ಮದುವೆ ಕಾರ್ಡ್ನ ಪ್ರಿಂಟ್ ಹಾಕ್ಸ್ತಿದ್ವಲ್ಲ. ಮಹೇಂದ್ರ ಮಾವ ಅತ್ತೆ ಕೂಡ ಈ ಮಾತನ್ನ ಇವಾಗಷ್ಟೇ ಹೇಳಿದ್ರು. ಹೌದಾ? ಶುಭಂ ತಥಾಸ್ತು. ದೇವ್ರೆ, ಓ ನನ್ನ ಒಳ್ಳೆ ದೇವ್ರೆ, ಆದಷ್ಟು ಬೇಗ ಈ ಮನೆಯಲ್ಲಿ ಲಗ್ನ ಪತ್ರಿಕೆ ಪ್ರಿಂಟ್ ಮಾಡ್ಸಪ್ಪ, ಅದರಲ್ಲಿ ರಿಷಿ ಹೆಸರಿರೋ ಹಾಗೆ ಮಾಡ್ಸಪ್ಪ ದೇವ್ರೆ. ಮಹೇಂದ್ರ ಮಾವ ಇನ್ವಿಟೇಷನ್ ಅಲ್ಲಿ ಇನ್ನೊಂದು ಹೆಸರು? ಏ ಏ ಏ ಧರಣಿ, ಯು ನಾಟಿ. ಎಲ್ಲ ನಾವೇ ಹೇಳಿದ್ರೆ ದೇವ್ರು ಕೋಪ ಬರಲ್ವಾ? ಎಲ್ಲ ಪರಮಾತ್ಮನ ಇಚ್ಛೆ. ಏನ್ ಮಹೇಂದ್ರ, ನಿನಗೆ ರಿಷಿ ಮದ್ವೆ ಆಗ್ಬೇಕು ಅಂತಾನು ಅನ್ಸತ್ತ? ನನ್ಗ್ ಯಾಕೆ ಅನ್ಸೋದಿಲ್ಲ ಅತ್ತಿಗೆ? ಕೇಳಿಸ್ಕೊಂಡಿ ಅಜಗತಿ, ಅತ್ತಿಗೆ ಅವರು ನನ್ ಬಗ್ಗೆ ಎಂತ ಮಾತಾಡಿದ್ರು ಅಂತ. ಏನೋ ಬಿಡು ಮಹೇಂದ್ರ, ನಿನ್ ಪ್ಲಾನ್ಗಳೇನು ನಿಮ್ ಆಲೋಚನೆಗಳೇನು ನನ್ಗಂತೂ ಒಂದೂ ಅರ್ಥ ಆಗ್ತಾ ಇಲ್ಲ. ಅತ್ತಿಗೆವ್ರೆ ಈ ಪ್ಲಾನ್ಗಳು ಹಾಕೋದು, ಮನುಷ್ಯರನ್ನ ದಾರಿ ತಪ್ಪಿಸೋದು, ಕ್ರಿಮಿನಲ್ಗಳನ್ನ ಮನೆ ಕರೆಸೋದು, ಅವ್ರಿಗೆ ಬೇಲ್ ಕೊಡ್ಸೋದು, ಇದೆಲ್ಲನೂ ನನಗೆ ಗೊತ್ತಿಲ್ದಿರೋ ವಿದ್ಯೆ. ನಮ್ ವಸುಧರಂಗೆ ಹೆಲ್ಪ್ ಮಾಡ್ಬೇಕು ಅಂತ ಹೇಳಿದ್ನಲ್ಲ. ನಾನ್ ಕಳ್ಸಿದ ಲಾಯರ್ ಯಾವಾಗ್ಲೂ ಹೋಗಿದ್ದಾನೆ, ಎಲ್ಲಾ ಫಾರ್ಮಾಲಿಟೀಸು ಮಾಡಿದ್ದಾನೆ, ಹೋಗಿ ಒಂದ್ಸಲ ನೋಡು. ನಮ್ದೆಲ್ಲನೂ
ಡೈರೆಕ್ಟ್ ಅಟ್ಯಾಕ್ ಅಲ್ವಾ ಜಗತಿ? ಹೌದು ಮಹೇಂದ್ರ, ನಾವು ಮನ್ಸ್ನಲ್ಲೆಲ್ಲ ಏನು ಮುಚ್ಚಿಟ್ಕೊಳ್ಳಲ್ಲ. ನಾನೇನು ತಮಾಷೆ ಮಾಡಿಕೊಂಡೇ ಮಾತಾಡ್ತಿರ್ತೀನಿ, ಆದರೆ ಒಂದು ಕೆಲಸನ ತಲೆಗೆ ತೊಗೊಂಡ್ರೆ ಸೀರಿಯಸ್ ಆಗಿ ಯೋಚನೆ ಮಾಡೋಕೆ ಶುರು ಮಾಡ್ತೀನಿ, ತುಂಬ ದೂರಕ್ಕೆ ಯೋಚನೆ ಮಾಡ್ತೀನಿ. ಇದೇನ್ ಮಹೇಂದ್ರ, ಹೊಸ ಹೊಸದಾಗಿ ಮಾತಾಡ್ತಿದ್ಯಾ? ಎಸ್ ಎಸ್ ಎಸ್, ಹೌದೊತ್ತಿಗೆ ಹೊಸದಾಗಿ ಮಾತಾಡ್ತಾ ಇದ್ದೀನಿ. ಹ್ಮ್, ನೀವು ಇದುವರೆಗೂ ಮಾಡಿದ್ದೇ ಸಾಕು, ರಿಷಿ ನಂಬಿಕೆನ ಹಾಳು ಮಾಡಿಬಿಟ್ರಿ. ರಿಷಿ ಮದುವೆ ಬಗ್ಗೆ ಯೋಚನೆ ಮಾಡೋದನ್ನ ಬಿಟ್ಬಿಡಿ. ರಿಷಿ ನನ್ನ ನಂಬ್ತಾನೆ, ರಿಷಿಗೆ ನನ್ನ ಮೇಲೆ ಪ್ರೀತಿ ಇದೆ. ಅವನ ಜೀವನನ ಹೇಗೆ ತಿದ್ದಿ ತೀಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ಹೇಳ್ಬೇಕು ಸರ್, ನೀವು ಕೇಳಲೇಬೇಕು. ಆದ್ರೂ ಏನ್ ಹೇಳೋದಕ್ಕೂ ನಿಜ ಹೇಳ್ಬೇಕು ಅಂದ್ರೆ ನಿನಗೆ ಅರ್ಹತೆನೂ ಇಲ್ಲ. ಯಾಕೆ ಹೀಗ್ ಬಣ್ಣ ಬದಲಾಯಿಸ್ತಾ ಇದೀಯಾ? ನನ್ ಜೀವನದಲ್ಲಿದ್ದು ನೋವು ಕೊಡ್ತಾ ಇದೀಯಾ? ನಿನ್ ಕತ್ತಿಗೆ ಆ ತಾಳಿನ ಕಟ್ಟದವ್ರು ಯಾರು ಅದನ್ನ ನೀನ್ ನನಗೆ ಹೇಳ್ಬೇಕು. ಈ ಮಾತುಗಳು ನನ್ ಕುತ್ತಿಗೆಯಲ್ಲಿ ತಾಳಿ ಬೀಳೋದಕ್ಕೆ ಕಾರಣ ಆಗಿರೋ ವ್ಯಕ್ತಿಗೆ ಏನಾದ್ರೂ ಗೊತ್ತಾದ್ರೆ ಮಾತ್ರ ಸುಮ್ನಿರಲ್ಲ ಹೇಳ್ತಿದ್ದೀನಿ. ಎಂತ ಕೆಲಸ ಮಾಡ್ಬಿಟ್ಟೆ ವಸುಧರ, ಇಷ್ಟು ದೊಡ್ಡ ವಿಷಯನ ನನಗೆ ಹೇಳ್ದೇನೆ ಮುಚ್ಚಿಡ್ತೀಯಾ?